ಕವಿತಾ, ಸ್ವಲ್ಪ ನೀರು ತಗೊಬಂದು ಕೊಡೆ ಕುಡಿಲಿಕ್ಕೆ. 24 ಗಂಟೆ ಮೊಬೈಲ್ ನೋಡ್ಕೊಂಡು ಕೂರ್ಲಿಕ್ಕೆ ಗೊತ್ತು, ಒಂದು ಗ್ಲಾಸ್ ನೀರು ತಗೊಂಡು ಕುಡಿಲಿಕ್ಕೆ ಆಗಲ್ಲ. ಏನ್ರಿ, ನನ್ನ ಏನು ನೀವು ತಿಳ್ಕೊಂಡಿದ್ದೀರಾ? ಮನೆ ಕೆಲಸದವಳು ಅಂತ ತಿಳ್ಕೊಂಡಿದ್ದೀರಾ? ಅಲ್ಲ, ನಿಮ್ಮ ಹೆಂಡತಿ ಅಂತ ತಿಳ್ಕೊಂಡಿದ್ದೀರಾ ನೀವು? ಲೇ ಲೇ ಲೇ, ಏನಂತೇನೆ ಹಿಂಗೆ ಮಾತಾಡ್ತೀಯಾ? ಯಾಕೆ ಹಿಂಗೆ ಮಾತಾಡ್ತೀಯಾ? ನಾನು ಯಾವುದಾದ್ರೂ ನಿನ್ನ ಮನೆ ಕೆಲಸದವಳು ಅಂತ? ಏ ಬಾಣ್ಲಿ ತಲೆ ಅವನೇ, ನೀನೇ ಬಂದು ಒಂದು ಗ್ಲಾಸ್ ನೀರು ತಗೊಂಡು ಕುಡಿ. ಅಲ್ಲಿ ಮೊಬೈಲ್ ನೋಡ್ಕೊಂಡು ಸುಮ್ಮನೆ ಕೂತಿದ್ಯಾ ತಾನೆ? ನನಗಿಲ್ಲಿ ಅಡುಗೆ ಮಾಡೋ ಕೆಲಸ ಇದೆ, ಮುಚ್ಕೊಂಡು ಬಂದು ಒಂದು ಗ್ಲಾಸ್ ನೀರು ತಗೊಂಡು ನೀನು ಕುಡಿ, ಆಯಿತಾ? ನಿಂದು ಜಾಸ್ತಿ ನಾಟಕ ಏನು ಬೇಡ. ಮುದ್ದಿನ ಹೆಂಡತಿ ಅಂತೆ, ಮುದ್ದಿನ ಹೆಂಡತಿ. ಇನ್ನೊಂದ್ಸಲ ಅಂತ ಹೇಳಿದ್ರೆ ಚಟ್ವ ಬಿಸಿ ಮಾಡಿ ನಿನ್ನ ಬಾಯಿಗೆ ಇಟ್ಬಿಡ್ತೀನಿ ನೋಡು. ಅಯ್ಯೋ ಪಾಪ ಅಂತ ಹೇಳ್ಕೊಂಡು ನಾನು ನನ್ನ ಮುದ್ದಿನ ಹೆಂಡತಿ ಅಂತ ಹೇಳಿದರೆ ದುರಾಂಕರದ್ದು ಮಾತಾಡ್ತೇನೆ. ಏನು ದುರಾಂಕರದ್ದು ಮಾತು? ಮದುವೆಗೆ ಮುಂಚೆ ಗೊತ್ತಿರಲಿಲ್ವ ನನ್ನ ತಲೆ ಬಾಣ್ಲಿ ತಲೆ ಅಂತ ಹೇಳಿ ನಿನಗೆ? ಗೊತ್ತಿಲ್ವೇನೆ? ಮುಗ್ಗು ಮುಸುಳಿದವಳೆ. ಅಯ್ಯೋ ಕಿತ್ತೋದು ನನ್ನ ಮಗನೇ, ನನ್ನನ್ನೇ ಮುಗ್ಗು ಮುಸುಳಿದವಳು ಅಂತ ಕೇಳ್ತೇನೋ? ಈ ಮುಗ್ಗು ಮುಸುಳಿದವಳನ್ನ ಮದುವೆ ಆಗಬೇಕಾದ್ರೆ ಗೊತ್ತಿರಲಿಲ್ವೇನೋ? ಇದೇ ಮಾತನ್ನ ನಾನು ನಿನ್ನೆ ಕೇಳ್ತೀನಿ. ಈ ಮುಗ್ಗು ಮುಸುಳಿದವಳನ್ನ ನಿನಗೆ ಗೊತ್ತಿರಲಿಲ್ವ? ನಾನೇನೋ ಬಾಣ್ಲಿ ತಲೆ ಅಂತ ತಮಸಿಗೆ ಹೇಳಿದ್ರೆ ನನ್ನ ಮುಗ್ಗು ಮುಸುಳಿದವಳು ಅಂತ ಹೇಳ್ತೀನಿ ನೀನು. ಇವಾಗಲೇ ಗೊತ್ತಾಯ್ತು. ನೀನು ಒಂದು ಗ್ಲಾಸ್ ನೀರು ತಗೊಬಂದು ಕೊಡಲಿಕ್ಕೆ ಇಷ್ಟೊಂದು ನಾಟಕ. ನನ್ನ ಮುದ್ದಿನ ಹೆಂಡತಿ ಅಂತ ಗೊತ್ತಾಯ್ತಲ್ವ ನಿಂಗೆ? ಈ ಕಚಡ ಬಾಯಿಂದ ಎಂತ ಒಂದು ಮಾತು ಅಂತ ಹೇಳ್ಬಿಟ್ಟು ಇದೇನಾ ನಿನ್ನ ಪ್ರೀತಿ ಸ್ನೇಹ ಮತ್ತೆ ಬಾರೋ ನನ್ನ ಮಗನೇ, ಎಲ್ಲಿಯಾದ್ರೂ ಕಿಚನಿಗೆ ಇವಾಗ ಕಾಲಿಟ್ಟೆ ಅಂತ ತಿಳ್ಕೊ. ನಿನ್ನ ಕಾಲನ್ನ ಮುರ್ದಿಲ್ಲ ಅಂತ ಹೇಳಿದ್ರೆ ಈ ಮುಗ್ಗು ಮುಸುಳಿದವಳು ಅಲ್ವೇ ಅಲ್ಲ ಕಣೋ ನೋಡ್ಬೇಕಾದ್ರೆ. ಅಯ್ಯೋ ದೇವ್ರೆ, ಈ ಮುಗ್ಗು ಮುಸುಳಿದವಳು ಬಾಯಿ ಓಪನ್ ಆಗೋಯ್ತು. BP ನೆತ್ತಿಗೆ ಏರ್ಬಿಟ್ಟಿದೆ. ಇನ್ನು ನಾನು ಎಲ್ಲಾದ್ರೂ ಅವಳ ಕೈಗೆ ಸಿಕ್ಕಾಕೊಂಡ್ರೆ ಉಂಟಲ್ವಾ, ಈ ನನ್ನ ಬಾಣ್ಲಿ ತಲೆನ 2 ಪೀಸ್ ಮಾಡೋದಂತ ಗ್ಯಾರಂಟಿ. ಯಪ್ಪ, ನಾ ಸುಮ್ಮನೆ ಮುಚ್ಕೊಂಡು ಇಲ್ಲಿಂದ ಎದ್ದು ಹೋಗೋದೇ ಒಳ್ಳೆ.